ಕುಷ್ಟಗಿ ವಿಧಾನಸಭಾ ಕ್ಷೇತ್ರದ ಚುನಾವಣಾ ಪೂರ್ವ ಸಮೀಕ್ಷೆ ಎಸ್ ಕಾಲ್ ಮಾಡಿ ಓಟ್ ಮಾಡಿ ಅಭಿಯಾನಕ್ಕೆ ಉತ್ತಮ ಸ್ಪಂದನೆ ಸಿಕ್ಕಿದೆ ಮಧ್ಯಾಹ್ನ 1 ಗಂಟೆಯಿಂದ 3:30 ರವರೆಗೂ ಅವಕಾಶ ಇತ್ತು ಕುಷ್ಟಗಿ ವಿಧಾನಸಭಾ ಕ್ಷೇತ್ರದ ಮತದಾರರಿಗೆ ಕಾಲ್ ಮಾಡಿ ಓಟ್ ಮಾಡೋದಕ್ಕೆ ಮಧ್ಯಾಹ್ನ 1 ಗಂಟೆಯಿಂದಲೂ ಕೂಡ ಸಾವಿರಾರು ಸಂಖ್ಯೆಯಲ್ಲಿ ಪವರ್ ಟಿವಿಗೆ ಕಾಲ್ಸ್ ಬರ್ತಾ ಇದೆ ಇವತ್ತು ಸಂಜೆ 5 ಗಂಟೆಗೆ ಕೊಪ್ಪಳದ ಕುಷ್ಟಗಿ ಕ್ಷೇತ್ರದ ಫಲಿತಾಂಶ ಹೊರಬೀಳುತ್ತೆ ಏನಾಗುತ್ತೆ ಕುಷ್ಟಗಿ ವಿಧಾನಸಭಾ ಕ್ಷೇತ್ರದ ಫಲಿತಾಂಶ ಯಾವ ಯಾವ ಪಕ್ಷಗಳ ನಡುವೆ ನೇರಾನೇರವಾದಂತ ಪೈಪೋಟಿ ಇದೆ ಬಲಾಬಲ ಹೇಗಿದೆ ಇದೆಲ್ಲವನ್ನ ತಿಳ್ಕೊಳ್ಳಬೇಕು ಅಂತಂದ್ರೆ 5 ಗಂಟೆಯ ರಿಸಲ್ಟ್ಸ್ ಅನ್ನು ನೋಡಬೇಕಾಗುತ್ತೆ सद्य अली ट्रेंड है कुष्टगी क्षेत्र फलितांश 5 गंटे हो रीते बट आदरू क्यूरियोसिटी है ट्रेंड कुष्टगी अंत प्लीज गो हेड फ्रीडम आपल कल मीन साकाने फ्रीडम आप बल्केदार खर्चिल माराट ಕಾಲ್ ಮಾಡಿ ವೋಟ್ ಮಾಡಿ ಈ ಒಂದು ಅಭಿಯಾನಕ್ಕೆ ಕುಷ್ಟಗಿ ವಿಧಾನಸಭಾ ಮತದಾರರು ಸಖತ್ ರೆಸ್ಪಾನ್ಸ್ ಮಾಡ್ತಾ ಇರೋದು ಈಗ ನಾವು ನೋಡ್ತಾ ಇರಬಹುದು ಏನು ಇವತ್ತು ಕುಷ್ಟಗಿ ವಿಧಾನಸಭಾ ಕ್ಷೇತ್ರದ ಒಂದು ಸರ್ವೆ ರಿಪೋರ್ಟ್ ಅನ್ನು ಇವತ್ತು ಪವರ್ ಟಿವಿ ಸಂಜೆ 5 ಗಂಟೆಗೆ ರಿವೀಲ್ ಮಾಡುತ್ತೆ ಈ ಒಂದು ಕ್ಷೇತ್ರದಲ್ಲಿ ಜನರು ಯಾವ ಒಂದು ಪಕ್ಷಕ್ಕೆ ಈ ಒಂದು ಏನೋ ಮನ್ನಣೆ ಕೊಡ್ತಾರೆ ಅಂತಂದು ಈಗಾಗಲೇ ಇಡಿ ರಾಜ್ಯದಲ್ಲೇ ಒಂದು ಕುಷ್ಟಗಿ ವಿಧಾನಸಭಾ ಕ್ಷೇತ್ರ ಅನ್ನೋದು ಏನಿದೆಯಲ್ಲ ಇದು ತುಂಬಾ ವಿಶೇಷತೆಯಿಂದ ಕೂಡಿದ ಕ್ಷೇತ್ರ ಅಂದ್ರೆ ತಪ್ಪಾಗಲದು ಯಾಕಂತಂದ್ರೆ ಈ ಒಂದು ಕ್ಷೇತ್ರದ ಮತದಾರ ಒಮ್ಮೆ ಅಧಿಕಾರ ನೀಡಿದವರಿಗೆ ನಿರಂತರ ಎರಡನೇ ಬಾರಿ ಅಧಿಕಾರ ನೀಡಿಲ್ಲ ಅನ್ನೋದು ನಾವು ಇಲ್ಲಿ ವಿಶೇಷವಾಗಿ ಗಮನಿಸಬೇಕಾಗಿರತಕ್ಕಂತದ್ದು ತುಮಾರು ಅಂತಂದ್ರೆ 1952 ರಲ್ಲಿ ಈ ಒಂದು ಕುಷ್ಟಗಿ ವಿಧಾನಸಭಾ ಕ್ಷೇತ್ರ ಆರಂಭ ಆಗುತ್ತೆ ಅಂದ್ರೆ ಅಂದಿನಿಂದ ಹಿಡಿದು ಇಂದು 2018 ರವರೆಗೂ ಕೂಡ ಏನೀಗ ಆಲಿ ಶಾಸಕ ಅಮರೇಗೌಡ ಪಾಟೀಲ್ ಬಯಾಪುರ ಇದ್ದಾರೆ ಇಲ್ಲಿವರೆಗೂ ಕೂಡ ಯಾರು ಕೂಡ ಸತತವಾಗಿ ಎರಡು ಬಾರಿ ಈ ಒಂದು ಕ್ಷೇತ್ರದಲ್ಲಿ ಶಾಸಕರಾಗಿ ಆಯ್ಕೆ ಆಗಿಲ್ಲ ಇದು ಒಂದು ಕುಷ್ಟಗಿ ಈ ಒಂದು ವಿಧಾನಸಭಾ ಕ್ಷೇತ್ರದ ಒಂದು ವಿಶೇಷ ಅಂತ ಹೇಳಬಹುದು ಇನ್ನು ಈ ಬಾರಿ ಚುನಾವಣಾ ಕಣದಲ್ಲಿ ಜೆಡಿಎಸ್ ನಿಂದ ತುಕರಾಮ್ ಸುರ್ವೆ ಇದ್ರವೇ ಇನ್ನು ಆಲಿ ಶಾಸಕರು ಕಾಂಗ್ರೆಸ್ ನಿಂದ ಸ್ಪರ್ಧೆ ಮಾಡುತ್ತಿದ್ದಾರೆ ಹಾಗೆ ಬಿಜೆಪಿ ಇಂದ ದೊಡ್ಡಂಗೌಡ ಪಾಟೀಲ್ ಅವರ ಒಂದು ಈ ಒಂದು ವಿಧಾನಸಭಾ ಚುನಾವಣೆಯಲ್ಲಿ ಸ್ಪರ್ಧೆಗೆ ಇಳಿತಿದ್ದಾರೆ ಒಟ್ಟು ತ್ರಿಕೋನ ಸ್ಪರ್ಧೆ ಈ ಒಂದು ಕುಷ್ಟಗಿ ವಿಧಾನಸಭಾ ಕ್ಷೇತ್ರದಲ್ಲಿ ನಡೆಯಲಿದೆ ಇವತ್ತು ನಾ ಟ್ರೆಂಡ್ ಪ್ರಕಾರ ಇವತ್ತು ಕುಷ್ಟಗಿ ವಿಧಾನಸಭಾ ಮತದಾರ ಯಾರಿಗೆ ಒಂದು ಮನೆ ಆಗ್ತಾನೆ ಅನ್ನೋದು ಇವತ್ತಿನ ಸಂಜೆ 5 ಗಂಟೆವರೆಗೂ ಕಾದು ನೋಡಬೇಕಾಗಿದೆ ಸಿಂಧೂರ ಫ್ರೀಡಂ ಆಪಲ್ ಕಲ್ತು ಮೀನ್ ಸಾಕಣೆ ಮಾಡುತ್ತಿದ್ದೀರಾ ಹಾಗಾದ್ರೆ ನಿಮ್ಮ ಮೀನುಗಳನ್ನ ಒಂದು ಕೋಟಿಗೂ ಹೆಚ್ಚು ಫ್ರೀಡಂ ಆಪ್ ಬಳಕೆದಾರರಿಗೆ ಯಾವುದೇ ಖರ್ಚಿಲ್ಲದೆ ಮಾರಾಟ ಮಾಡಿ